ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಭರತಿ ಸ್ವಾಮಿ. ಸ್ನೇಹಿತರೆ, ಮನುಷ್ಯ ಎಷ್ಟೇ ನಿಸರ್ಗದ ವಿಸ್ಮಯಕಾರಿ ಸಂಗತಿಗಳನ್ನು ಭೇದಿಸುತ್ತಾ ಹೋದರೂ ಇನ್ನೂ ಹಲವಾರು ನೂರಾರು ವಿಷಯಗಳು ಇನ್ನೂ ಕಗ್ಗಂಟಾಗಿಯೇ ಉಳಿದಿವೆ ಅಲ್ವೇ. ಇಲ್ಲಿ ನಮ್ಮ ಸ್ನೇಹಿತರೊಬ್ಬರು ಸ್ವಾತಿ ಮಳೆ ನೀರಿಗೆ ಕುರಿತಾಗಿ ಬರೆದಂಥ ಲೇಖನ ಮತ್ತು ಅದನ್ನು ಅವರು ಪರೀಕ್ಷಿಸಿ ನೋಡಿ ನಿಜವಾದದ್ದನ್ನು ಹೇಳಿದ ರೀತಿ ನನಗೂ ಕೂಡ ತುಂಬ ಕುತೂಹಲಕಾರಿ ಅನ್ನಿಸ್ತು. ನಾನು ಕೂಡ ತುಂಬ ಸಾರಿ ಓದಿದ್ದೆ. ಈ ಸ್ವಾತಿ ಮಳೆ ನೀರು ಹಲವಾರು ಚರ್ಮ ರೋಗಗಳಿಗೆ ದಿವ್ಯ ಔಷಧ ಮತ್ತು ಹಿಂದಿನ ಕಾಲದವರು ಇದನ್ನು ಹಂಡೆಗಳಲ್ಲಿ ಸಂಗ್ರಹಿಸಿಟ್ಟುಕೊಂಡು ಇಡೀ ವರ್ಷ ಉಪಯೋಗಿಸುತ್ತಿದ್ದರಂತೆ. ಇದನ್ನು ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಿಟ್ಟರೆ ಇದು ವರ್ಷವಿಡೀ ಹಾಳಾಗುವುದೇ ಇಲ್ಲಂತೆ. ನೋಡಿ ಸ್ನೇಹಿತರೆ, ನೀವು ಈ ಮಳೆ ನೀರನ್ನು ಸಂಗ್ರಹಿಸಿ ಈ ಥರ ಗಾಜಿನ ಬಾಟಲ್ಗಳಲ್ಲಿ ಸಂಗ್ರಹಿಸಿ ಇಡಿ. ಹಾಗೆ ಪ್ರತಿದಿನ ಒಂದೆರಡು ಸ್ಪೂನನ್ನು ಕುಡಿತಾ ಬನ್ನಿ. ಇದರಿಂದ ವಾಸಿಯಾಗದಂತಹ ಕಾಯಿಲೆಗಳು ಕೂಡ ವಾಸಿಯಾದ ಉದಾಹರಣೆಗಳು ಇವೆಯಂತೆ. ನಮ್ಮ ಸ್ನೇಹಿತೆ ವಿದ್ವಾಂಸರೊಬ್ಬರು ಹೇಳಿದಂತೆ, ಕೆಮ್ಮಣ್ಣು ಉಂಡೆಗಳನ್ನು ಸ್ವಾತಿ ನೀರಿನಲ್ಲಿ ಕಟ್ಟಿ ಅದನ್ನು ಚರ್ಮದ ರೋಗಗಳಿಗೆ ಔಷಧಿಯಾಗಿ ಉಪಯೋಗಿಸುವ ಪದ್ಧತಿ ನಮ್ಮ ಪೂರ್ವಿಕರು ರೂಢಿಸಿಕೊಂಡಿದ್ದರಂತೆ. ಅಷ್ಟೇ ಅಲ್ಲ, ಸ್ವಾತಿ ಮಳೆಯನ್ನು ಹಾಲಿಗೆ ಒಂದು ಬಿಂದು ಹಾಕಿದರೆ ಅದು ಮರುದಿನ ಮೊಸರಾಗುತ್ತದೆ ಎಂಬುದನ್ನು ಅವರು ಪ್ರಮಾಣಿಸಿ ನೋಡಿ ನಮಗೆ ತಿಳಿಸಿದ್ದಾರೆ. ಆದ್ದರಿಂದ ನಾನು ಕೂಡ ಇವತ್ತು ಹಿಡಿದ ನೀರನ್ನು ಹಾಲಿಗೆ ಹಾಕ್ತಾ ಇದ್ದೇನೆ. ನಾನು ಇದನ್ನು ಮೊಸರಾಗಿ ಮಾಡಿರುವುದನ್ನು ನಿಮಗೆ ತೋರಿಸಲು ಸಾಧ್ಯವಾಗ್ತಾ ಇಲ್ಲ, ಯಾಕೆಂದರೆ ಈ ವಿಡಿಯೋವನ್ನು ನಿಮಗೆ ಶೀಘ್ರವಾಗಿ ತಲುಪಿಸಲೇಬೇಕಾಗಿದೆ. ನವೆಂಬರ್ 5ರವರೆಗೆ ಮಾತ್ರ ಸ್ವಾತಿ ಮಳೆ ಇರುವುದರ ಕಾರಣ ಅಷ್ಟರವರೆಗೆ ಮಳೆ ಬಂದರೆ ನೀವು ಖಂಡಿತ ಈ ಮಳೆ ನೀರನ್ನು ಸಂಗ್ರಹಿಸಿ ನೀವು ಕೂಡ ಪರೀಕ್ಷಿಸಿ. ನನ್ನ ವಿಡಿಯೋ ಒಂದು ದಿನ ಲೇಟ್ ಆದರೂ ಕೂಡ ಈ ವರ್ಷ ನಿಮಗೆ ಈ ಅವಕಾಶ ತಪ್ಪಿ ಹೋಗಬಹುದು ಅಂತ ಬೇಗ ಈ ವಿಡಿಯೋವನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಹಾಲನ್ನು ಮೊಸರಾಗಿಸುವ ಶಕ್ತಿ ಈ ನೀರಿಗೆ ಇದೆ ಎಂದರೆ ಇದು ಸಾಮಾನ್ಯವಾದ ನೀರಲ್ಲ, ಇದರಲ್ಲಿ ದಿವ್ಯ ಔಷಧಗಳು ಇವೆ ಎಂದು ಅರ್ಥವಲ್ಲವೇ. ಸ್ನೇಹಿತರೆ, ಈ ಮಳೆ ನೀರನ್ನು ನವೆಂಬರ್ 5ರ ಒಳಗೆ ನೀವು ಸಂಗ್ರಹಿಸಿ ಸ್ವಲ್ಪ ಸ್ವಲ್ಪವೇ ಇದನ್ನು ಪ್ರತಿದಿನ ಕುಡಿಯುತ್ತಾ ಬನ್ನಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಕೂಡ ಶೇರ್ ಮಾಡಿ ಅವರು ಕೂಡ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಮಾಡಿ.